ನಿನ್ನನ್ನು ನೋಡಲಿಕ್ಕೆ ಮಾತನಾಡಲಿಕ್ಕೆ ನಿನ್ನ ಜೊತೆ ಬೆರೆತುಕೊಳ್ಳುವುದಕ್ಕೆ. ನೋಡು, ಸುಮ್ಮನೆ ಇಲ್ಲಿಂದ ಹೊರಟೋಗು, ಇಲ್ಲದಿದ್ರೆ ನಿನ್ನ ಪರಿಣಾಮ ನೆಟ್ಟಿರೋದಿಲ್ಲ. ಹೊರಟೋಗಲು ಬಂದಿಲ್ಲ ಚಿನ್ನ, ಸುಂದರವಾದ ಈ ನಿನ್ನ ಮೈಯನ್ನು ಸವಿಯಲು ಬಂದಿರುವೆ. ರುಚಿ ಹೀರಲು ಬಂದಿರುವ ಕಪ್ಪಿ, ಹೊಟ್ಟೆ ಹೆಣ್ಣಿನ ನೋಡಿ ಈ ರೀತಿ ಮಾತನಾಡಲು ನಾಚಿಕೆ ಬರಲ್ಲ ನಿನ್ನ ಹೇಷ ಜನ್ಮಕ್ಕೆ. ನಾಚಿಕೆ ಪಡೆದ ವಿಷಯ ಏನಿದೆ? ನೀನೊಂದು ಹೆಣ್ಣು, ನಾನೊಂದು ಗಂಡು. ನೋಡು, ನಾನೊಂದು ಗರ್ಭ ಹೆಣ್ಣು, ಮೇಲಾಗಿ ಒಂದು ಮದುವೆಯಾದ ಹೆಣ್ಣು. ಸ್ವಲ್ಪ ತಿಳಿದುಕೊಂಡು ಮಾತಾಡು. ಗಲಾಟೆ! ಗಲಾಟೆ! ನೋಡು ನನ್ನ ಮೇಲೆ ಕುಂಕುಮ, ತಲೆಯ ತುಂಬಾ ಸೆಲಗು, ಕೊರಳು ತುಂಬ ಮಾಂಗಲ್ಯ, ಇವೇ ಅಲ್ಲವೇ ಗರತಿಯರ ಗುರುತು. ಗಂಡನಿದ್ದರೂ ಗಂಡನ ಬೆನ್ನತ್ತಿ ತಿರುಗು ಕೆಟ್ಟ ಸೋಳೆರಷ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಅಲ್ಲದೆ ಗಂಡನನ್ನು ಮನೆ ಬಾಗಿಲಲ್ಲಿ ಕಾಯಲು ಕುಂದರಿಸಿ ಪ್ರೀತಿಯ ಪ್ರಿಯತಮರೊಂದಿಗೆ ಸರಸವಾಡಿ ಬರುವ ಮಂಡರಂಡಿಯರಷ್ಟಿಲ್ಲ ಏ ನಿನ್ನ ದರಿದ್ರ ಸಮಾಜದಲ್ಲಿ. ಅಷ್ಟೇ ಅಲ್ಲದೆ ಗಂಡನನ್ನು ಹೊಲಕ್ಕೆ ಕಳುಹಿಸಿ ಆಮೇಲೆ ಬುದ್ಧಿ ತರುತ್ತೀನಂತ ಹೇಳಿ ಮೆಂಡನಿಗೆ ತರ್ಸ ಮಾಡಿ ಹೋಗುವ ರಂಡಿಯರಷ್ಟಿಲ್ಲ ಏ ನಿನ್ನ ಸಮಾಜದಲ್ಲಿ. ಅಷ್ಟೇ ಅಲ್ಲದೆ ಅಣ್ಣ ತಮ್ಮ ತಂದೆ ಎನ್ನದೆ ಕಾಮ ತೃಪ್ತಿ ಅನುಭವಿಸುವ ಹಾಡರಗಿದ್ದೆಷ್ಟಿಲ್ಲ ನಿನ್ನ ದರಿದ್ರ ರಾಜ್ಯದಲ್ಲಿ. ಹೇಗಿರುವಾಗ ನೀನೊಬ್ಬಳು ಗರ್ತಿ ಗಂಗಮ್ಮನಂತೆ ನಟಿಸಿದರೆ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಸುಖ ಹೊಂದುವ ನಿನ್ನ ಮೈಮನವನ್ನು. ಥು ನೀಚ, ಮುಚ್ಚು ನಿನ್ನ ಬಾಯಿನ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡಲು ನಾಚಿಕೆ ಬರಲಿಲ್ಲ ನಿನ್ನ ಹೇಷ ಜನ್ಮಕ್ಕೆ. ಇದೇ ರೀತಿ ಹೆಚ್ಚಿಗೆ ಮಾತನಾಡಿದ್ರೆ ನಿನ್ನ ಪರಿಣಾಮ ನೆಟ್ಟಿರೋದಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟೋಗು. ಹೊರಟೋಗಲು ಬಂದಿಲ್ಲ ಚಿನ್ನ, ನಿನ್ನಿಂದ ಸುಖ ಪಟ್ಟಾಗ ಮಾತ್ರ ಹೊರಟು ಹೋಗುವ ವಿಚಾರ ಮಾಡುವೆ. ಏ ನಾಯಿ, ಮುಚ್ಚು ಬಾಯಿ. ನೋಡು, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎಂಬುದು ನಿನಗೆ ಗೊತ್ತಿಲ್ಲವೇ? ನಾರೇ ಮುನಿದರೆ ಮಾರಿಯ, ನೀನಾದ ಮಾರಿಯಾದರೆ ನಿನ್ನನ್ನು ಇಲ್ಲಿಂದಲೇ ಲೋಕಕ್ಕೆ ಪಯಣ ಮಾಡಿಸುವೆ. ಸುಮ್ಮನೆ ಹೊಂದುವ ನಿನ್ನ ಮನವನ್ನು. ಈ ರೀತಿಯೆಲ್ಲ ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತನಾಡೋದನ್ನು ಬಿಟ್ಟು ನಿನ್ನ ಆತ್ಮಹತ್ಯೆನಿಲ್ಲವೇ? ಅವ್ರ ಹತ್ರ ಹೋಗಿ ತೋರಿಸು ಈ ನಿನ್ನ ಪದಾರ್ಥವನ್ನು. ಅದನ್ನೆಲ್ಲ ಬಿಟ್ಟು ಈ ಗರ್ಭ ಹತ್ರ ನಿನ್ನ ಆಟ ತೋರಿಸಲು ನೀನು ಮುಂದೆ ಬಂದಿದ್ದೆ ಆದ್ರೆ ಇಲ್ಲೇ ನಿನ್ನ ರಕ್ತ ಕಾಣಬೇಕಾಗಿತ್ತು. ಎಚ್ಚರ! ನೀನೊಂದು ಹೆಣ್ಣು, ನೀನೇನು ಮಾಡಬಲ್ಲೆ ಈ ಸೂರನಿಗೆ? ಹೆಣ್ಣು ಎಂದು ಕೀಳಾಗಿ ಕಾಣಬೇಡ. ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಅಲ್ಲ ಹಿಂದೆ ಝಾನ್ಸಿ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಹುಟ್ಟಿ ಬಂದ ಪುಣ್ಯವಂತ ಭೂಮಿಯಲ್ಲಿ ಹುಟ್ಟಿದ ಹೆಣ್ಣು ಎಂದು ಮರೆಯಬೇಡ. ಅದು ಆ ಕಾಲ, ಇದು ಕಲಿಗಾಲಗಳೇ ಕಲಿಗಾಲ. ಸುಮ್ಮನೆ ಸುಂದರವಾದ ಈ ನಿನ್ನ ತುಳಿಯವನ್ನು ನನಗೆ ಒಪ್ಪಿಸು. ಅದೆಂದಿಗೂ ಸಾಧ್ಯವಿಲ್ಲದ ಮಾತು. ನೋಡು, ಸುಮ್ಮನೆ ನನ್ನ ಮುಂದೆ ನಿಂತು ಓದೋದನ್ನು ಬಿಟ್ಟು ಇಲ್ಲಿಂದ ಹೊರಟೋಗು. ಹೊರಟೋಗಲು ಬಂದಿರೋ ಚಿನ್ನ, ನೀನಿಷ್ಟು ಚಂದ ಕಾಣುತ್ತೀಯ, ನಿನ್ನಲ್ಲಿ ಎಷ್ಟು ಅಂದವಿದೆ ಎಂದು ನೋಡಲು ಬಂದಿರುವೆ. ಹಾಗೆ ನಿನ್ನನ್ನು ಬಿಡಲಾರೆ. ಸುಮ್ಮನೆ ಹೆಚ್ಚಿಗೆ ಮಾತನಾಡದೆ ಹೊರಟೋಗು. ಇಲ್ಲದಿದ್ರೆ ನನ್ನ ಕಾಲಲ್ಲಿರೋ ಚಪ್ಪಲಿ ತೆಗೆದು ಪಾಠ ಕಲಿಸಬೇಕಾಗಿತ್ತು. ಹುಷ ನೀನೊಂದು ಹೆಣ್ಣು, ನನಗೆ ಕಾಲಲ್ಲಿ ಮಟ್ಟಿ ತೋರಿಸುವ
ಬಿಡುವ ಮಾತೇ ಇಲ್ಲ. ನಿನಗೆ ಬಲತ್ಕಾರವೇ ಸರಿ. ಹ, ಹ. ಎಲ್ಲ ಪಾಪಿನ ಮಗನೇ, ಒಂದು ಪವಿತ್ರವಾದ ಹೆಣ್ಣನ್ನು ತೆಗೆದುಕೊಂಡು ನೀನವ ಗಂಡಸರೇ ಅಂತ ಸುರ ಮಗನೇ. ನನ್ನ ವಿಷಯದಲ್ಲಿ ಮಾತಾಡುವಲ್ಲ ನೀನ್ಯಾವನು? ನನ್ನ ಪವಿತ್ರ ಮಾತೆಯ ಮಗ, ನಿಮ್ಮಂತ ಸಕ್ಕಿನ ಕಾಮಕುರ ಸಕ್ಕರು ಮುರಿಯಲು ಸಿದ್ಧನಾಗಿ ಬಂದಿರುವ ನಿನ್ನ ಪಾಲಿನ ಯಮದೂತ ಇದೆ. ಅಂತ ಸುರೇ ಮಗನೇ, ನಿನಗೊಂದು ಹೇಳುವೆ, ನನ್ನ ತಂಟೆಗೆ ಬರದೆ ಇಲ್ಲಿಂದ ಮೊದಲು ತೊಡಗು, ಇಲ್ಲವಾದರೆ ಪರಿಣಾಮ ನೆಟ್ಟಗಾಗುವುದಿಲ್ಲ. ಶಂಕರ್, ಒಂದು ಹೆಣ್ಣಿನ ಮೈ ಮುಟ್ಟಲು ಬಂದ್ರೆ ಇವನನ್ನು ಸುಮ್ಮನೆ ಬಿಡಬೇಡ. ಈ ಭೂಮಿಯಿಂದಲೇ ಹೊರಕಳಿಸಿ ಬಿಡಬೇಡ ಇವನನ್ನು. ಅತ್ತಿಗೆಮ್ಮ, ನಿನ್ನನ್ನು ಬಲಾತ್ಕಾರ ಮಾಡಲು ಬಂದ ಇಂಥ ಸೂರ್ಯ ಮಗನಿಗೆ ಏನು ಮಾಡಿ ಹೇಳಮ್ಮ. ಇವನ ರುಂಡ ಮುಂಡವನ್ನು ಬೇರ್ಪಡಿಸಲು ಇಲ್ಲವೇ ಅವನಿಗೆ ಸುಟ್ಟು ಹಾಕಲಿ. ಏನು ಮಾಡಲು ಹೇಳುವತ್ತಿಗೆ ಹೇಳು. ಬೇಡ ಶಂಕರ್, ಹೋಗ್ಲಿ ಬಿಡು. ಇದನ್ನು ಸರಿಯಾಗಿ ಬಿಟ್ಟು ಬಿಡು. ಅವನು ಬುದ್ಧಿ ಕಲಿತು ಒಳ್ಳೆಯವನಾಗಿ ಬದುಕಲಿ ಈ ಭೂಮಿ ಮೇಲೆ. ಕೇಳಿದೇನೋ ಕೋಚಿನ ಮಗನೇ, ನನ್ನ ತಾಯಿ ಹೇಳೋದು ಮತ್ತೊಂದು. ನಿನ್ನ ಕ್ಷಮಾದಾನ ಮಾಡಿದ ಅಂತ ಹೇಳ, ಅಂದ ಮೇಲೆ ನಿನಗೆ ಜೀವದಾನ ಮಾಡುತ್ತೇನೆ. ಹೋಗು ಮಗನೇ, ನನ್ನ ತಾಯಿ ಆಶೆಯಿಂದ ಬದುಕಿ ಉಳಿದಿ. ಹೋಗುತ್ತೇನೆ. ಆಮೇಲೆ ಸವಿತಾ, ನಿನ್ನ ಸವಿಯಲಾರದೆ ಬಿಡಲಾರೆ. ನೋಡ್ಕೊತೀನಿ ಮಗನಿಗೆ ಕೈ. ಅತ್ತಿಗೆ, ನೀನೇ ಕಮ್ಮ ಇಂಥ ಸಮಯದಲ್ಲಿ ಬರಬೇಕಾಗಿತ್ತು. ನೋಡಪ್ಪ, ಮುಂಜಾನೆ ಊಟ ಮಾಡ್ಕೊಂಡು ಹೋಗಂದ್ರೆ ನೀನು ಕೂಡ ಹೊಲದ ಕಡೆ ಹಾಗೆ ಹೋದೆ. ಶ್ರೀಮಂತರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿದ ನಿಮ್ಮ ಅಣ್ಣ ಕೂಡ ಇನ್ನೂ ಬರಲಿಲ್ಲ. ನಾನೇ ನಿನಗೆ ಪೂರ್ತಿ ತೆಗೆದುಕೊಂಡು ಬಂದೆ. ಹಾ ಶಂಕರ್, ದಯವಿಟ್ಟು ಇಲ್ಲಿ ನಡೆದ ವಿಷಯವನ್ನು ನಿಮ್ಮ ಅಣ್ಣನ ಹತ್ರ ಹೇಳ್ಬೇಡಪ್ಪ, ಎಲ್ಲ ಹೇಳ್ಬೇಡ. ಅತ್ತಿಗೆ, ಮೇಲೆ ನಾನೇ ಮಾಡಿ ಹೇಳುತ್ತೇನೆ. ಈ ವಿಷಯ ಅಣ್ಣನ ಮುಂದೆ ಹೇಳುವುದಿಲ್ಲ. ಆಯ್ತು ನಡೆಯಮ್ಮ ಮನೆಗೆ.